ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರೇಗೌಡ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಆಯೋಜಿಸಿದ ಕನ್ನಡ ಹಬ್ಬ ರಾಜ್ಯ ಮಟ್ಟದ 30ನೇ ಕವಿ ಕಾವ್ಯಮೇಳ ಕನ್ನಡ ರತ್ನ ಹಾಗೂ ಕಾವ್ಯಶ್ರೀ ಪ್ರಶಸ್ತಿ ಸಮಾರಂಭ ದಿನಾಂಕ ನವೆಂಬರ್ 6ರಂದು ನಡೆಯಿತು। ವೇದಿಕೆಯಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಿ ಜಯಪ್ರಕಾಶ್ ಗೌಡ, ಕವಿವಾದ್ಯ ಮೇಳದ ಸಮ್ಮೇಳನ ಅಧ್ಯಕ್ಷೆ ಬಿಆರ್ ಉಮಾ, ಮೈಸೂರು ವಿವಿಯ ಸಿಂಡಿಕೇಟ್ ಸದಸ್ಯ ಇಸಿ ನಿಂಗರಾಜೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸಂತೋಷ್ ಅರಕೆರೆ, ಎಸ್ ಕೃಷ್ಣ ಸ್ವರ್ಣಸಂದ್ರ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಚಂದಗಾಲು, ಶಿಕ್ಷಕ ಮಂಗಲ ಶಿವಣ್ಣ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜು ಉಪಸ್ಥಿತರಿದ್ದರು। ಹಿರಿಯ ಪತ್ರಕರ್ತ ಬದ್ರುದ್ದೀನ್ ಕೆ ಮಾಣಿ ಮಾತನಾಡುತ್ತಾ, ಪ್ರತಿಯೊಬ್ಬ ಕನ್ನಡಿಗನು ಮಾತೃಭಾಷೆಗೆ ಒತ್ತು ಕೊಡದಿದ್ದರೆ ಕನ್ನಡ ಭಾಷೆಯ ಬೆಳವಣಿಗೆಗೆ ಕುತ್ತು ಬರುತ್ತದೆ ಎಂದು ತಿಳಿಸಿದರು। ಇತ್ತೀಚೆಗೆ ಕನ್ನಡ ಮಾತನಾಡುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ। ಕನ್ನಡ ಭಾಷೆಯನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಎಂದರು। ಹಿರಿಯ ಸಾಹಿತಿ ಡಾಕ್ಟರ್ ಎಚ್.ಎಸ್. ಮುದ್ದೇಗೌಡ ಮಾತನಾಡಿ, ಕನ್ನಡಿಗರಾದ ನಾವು ಕನ್ನಡಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಬೇಕು। ಕರ್ನಾಟಕದಲ್ಲಿ ಕನ್ನಡ ಮಾತನಾಡುವವರ ಸಂಖ್ಯೆ 39% ಇದೆ। ಇದು ನಾಚಿಗೇಡಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು। ನಂತರ ಕರ್ನಾಟಕದಾದ್ಯಂತ ವಿವಿಧ ಜಿಲ್ಲೆಯ ಸಾಧಕರನ್ನು ಗುರುತಿಸಿದ ಶ್ರೀಕೃಷ್ಣ ಸ್ವರ್ಣಸಂದ್ರರವರ ಅದ್ಭುತ ಕಾರ್ಯವೈಖರಿಯನ್ನ ಶ್ಲಾಘಿಸಿದರು। ಸುಮಾರು 30ಕ್ಕೂ ಹೆಚ್ಚು ಕವಿಮನಗಳು ತಮ್ಮ ಸ್ವರಚಿತ ಕವನವನ್ನ ವಾಚಿಸಿದರು। ನಂತರ ಕನ್ನಡ ರತ್ನ ಮತ್ತು ಕಾವ್ಯಶ್ರೀ ಪ್ರಶಸ್ತಿಗಳನ್ನು ದೂರದ ಜಿಲ್ಲೆಗಳಿಂದ ಬಂದಂತಹ ವಿವಿಧ ಕ್ಷೇತ್ರದ ಸಾಧಕರಿಗೆ ಕೊಟ್ಟು ಸನ್ಮಾನಿಸಲಾಯಿತು। ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಕಲ್ಲೂರು ಗ್ರಾಮದವರಾದ ಹರಿದೇವನಹಳ್ಳಿ ಶಾಲೆಯ ಶಿಕ್ಷಕಿ ಶ್ರೀಮತಿ ಗೀತಾ ಲೋಕೇಶ್ ರವರಿಗೂ ಸಾಹಿತ್ಯ ಕ್ಷೇತ್ರದ ಸಾಧನೆಯನ್ನು ಗುರುತಿಸಿ ಕಾವ್ಯಶ್ರೀ ಪ್ರಶಸ್ತಿಯನ್ನು ಕೊಟ್ಟು ಸನ್ಮಾನಿಸಲಾಯಿತು। ವರದಿ ಸುಷ್ಮಿತಾ ಶೇಖರ್। ಕನ್ನಡ ಭಾಷೆಯು ಸುಮಧುರ ನುಡಿ, ಶ್ರೀಗಂಧದಂತೆ ಸುಗಂಧ ಬೀರುವ ಲಿಪಿ, ಶ್ರೀಗಂಧದಂತೆ ಸುಗಂಧ ಬೀರುವ ಲಿಪಿ। ಮಾತೃಭಾಷೆಯು ಕನ್ನಡಿಗರ ಹೆಮ್ಮೆಯ ದ್ಯೋತಕವು, ಮಾತೃಭಾಷೆಯು ಕನ್ನಡಿಗರ ಹೆಮ್ಮೆಯ ದ್ಯೋತಕವು, ಕನ್ನಡಾಂಬೆಯ ಕಿರೀಟದ ಮುಕುಟ ಮಣಿ, ಕನ್ನಡಾಂಬೆಯ ಕಿರೀಟದ ಮುಕುಟ ಮಣಿ। ಬಾವುಟದಲ್ಲಿದೆ ಮನಮೋಹಕ ದ್ವಿವರ್ಣಗಳು, ಬಾವುಟದಲ್ಲಿದೆ ಮನಮೋಹಕ ದ್ವಿವರ್ಣಗಳು, ಹಳದಿ ಕೆಂಪು ಕನ್ನಡಾಂಬೆಯ ಅರಿಶಿನ ಕುಂಕುಮವು, ಹಳದಿ ಕೆಂಪು ಕನ್ನಡಾಂಬೆಯ ಅರಿಶಿನ ಕುಂಕುಮವು। ಭುವನೇಶ್ವರಿಯ ಸ್ಥಾಪಿಸುವ ಕನ್ನಡದ ತೇರಿನಲ್ಲಿ, ಭುವನೇಶ್ವರಿಯ ಸ್ಥಾಪಿಸುವ ಕನ್ನಡದ ತೇರಿನಲ್ಲಿ ಹಾರತಿ ಬೆಳಗಿ ಪೂಜಿಸುವ ಶ್ರದ್ಧಾ ಭಕ್ತಿಯಲ್ಲಿ, ಹಾರತಿ ಬೆಳಗಿ ಪೂಜಿಸುವ ಶ್ರದ್ಧಾ ಭಕ್ತಿಯಲ್ಲಿ ಕನ್ನಡ ಗೀತೆಗಳ ಹಾಡುತ್ತಾ ಕನ್ನಡ ರಾಜ್ಯೋತ್ಸವ ಆಚರಿಸುವ, ಕನ್ನಡ ಗೀತೆಗಳ ಹಾಡುತ್ತಾ ಕನ್ನಡ ರಾಜ್ಯೋತ್ಸವ ಆಚರಿಸುವ, ಮುಗಿಲೆತ್ತರಕ್ಕೆ ಆರಿಸುವ ಕನ್ನಡ ಧ್ವಜವ, ಮುಗಿಲೆತ್ತರಕ್ಕೆ ಆರಿಸುವ ಕನ್ನಡ ಧ್ವಜವ। ತಾಯಿ ಭಾಷೆಯ ಉಳಿವಿಗೆ ಪ್ರತಿಜ್ಞೆ ಮಾಡುವ, ತಾಯಿ ಭಾಷೆಯ ಉಳಿವಿಗೆ ಪ್ರತಿಜ್ಞೆ ಮಾಡುವ, ಕನ್ನಡದ ಕಂಪನ್ನು ಎಲ್ಲೆಲ್ಲೂ ಪಸರಿಸುವ, ಕನ್ನಡದ ಕಂಪನ್ನು ಎಲ್ಲೆಲ್ಲೂ ಪಸರಿಸುವ। ಜೇನಿನಂತಹ ನುಡಿಯನ್ನು ಸದಾ ಜಪಿಸುವ, ಜೇನಿನಂತಹ ನುಡಿಯನ್ನು ಸದಾ ಜಪಿಸುವ, ನಿತ್ಯವೂ ಮಾತೃಭಾಷೆ ಬಳಸಿ ವ್ಯವಹರಿಸುವ, ನಿತ್ಯವೂ ಮಾತೃಭಾಷೆ ಬಳಸಿ ವ್ಯವಹರಿಸುವ। ರಕುತದ ಕಣಕಣದಲ್ಲೂ ಕನ್ನಡಿಗನೆಂಬ ಗರ್ವವಿರಲಿ, ರಕುತದ ಕಣಕಣದಲ್ಲೂ ಕನ್ನಡಿಗನೆಂಬ ಗರ್ವವಿರಲಿ, ಭಾಷೆಯ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿರಲಿ, ಭಾಷೆಯ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿರಲಿ। ಮಾತೃಭಾಷೆಯ ಮೇಲಿರಲಿ ಸಕಲರಿಗೂ ಅಭಿಮಾನ, ಮಾತೃಭಾಷೆಯ ಮೇಲಿರಲಿ ಸಕಲರಿಗೂ ಅಭಿಮಾನ। ವಿಶ್ವದಲ್ಲೇ ಕನ್ನಡಕ್ಕಿದೆ ಅಭಿಜಾತ ಸ್ಥಾನಮಾನ, ವಿಶ್ವದಲ್ಲೇ ಕನ್ನಡಕ್ಕಿದೆ ಅಭಿಜಾತ ಸ್ಥಾನಮಾನ। ಕನ್ನಡವು ಉಸಿರಾಗಲಿ ಕರುನಾಡು ಹಸಿರಾಗಿರಲಿ, ಕನ್ನಡವು ಉಸಿರಾಗಲಿ ಕರುನಾಡು ಹಸಿರಾಗಿರಲಿ, ಶಾಂತಿ ಸೌಹಾರ್ದತೆ ಭಾತೃತ್ವ ಕನ್ನಡಿಗರು ಬೆರೆಯಲಿ, ಶಾಂತಿ ಸೌಹಾರ್ದತೆ ಭಾತೃತ್ವ ಕನ್ನಡಿಗರು ಬೆರೆಯಲಿ।